ಗರ್ಜನೆಯಿಂದ ಈ ಸಭಾಮಟ್ಟಕ್ಕೆ ಬಂದ ಕಾರಣವೇನು ದೇವ ದಿವ್ಯ ಪ್ರಭಾವ? ಸಭಾ ಮಧ್ಯಕ್ಕೆ ಬಂದ ಸುಂದರ ಶಿಕ್ಷಣ ಬಂದ ಕಾರಣವೇನು ಕೇಳಿದ್ರೆ ಹೌದು ದೇವ. ಧರ್ಮರಾಜನ ಕರೆಸಿದ ಕಾರಣ ಬರವಾಯ್ತು ಕಟ್ಟಿಯ ಸಾರತೆ ನಮ್ಮ ಹಾಸ್ಯದ ನಮ್ಮ ತೋರಿಸಬಹುದಾಗಿದೆ. ಒಳ್ಳೆ ನಿಮ್ಮ ಮತ್ತೆ ಈ ಪೀಠವನ್ನು ಅಲಂಕರಿಸಿ ಜಾಗ್ರತೆ. ನಮೋ ನಮೋ ರಾಜ. ಅಗ್ರಜ ಅದೇನು ಚೆನ್ನಾಗಿ ಹೇಳೋ ಅಗ್ರಜ. ಹನುಚಂದ್ರರೇ, ಅಹೋ ಅಗ್ರಜ, ಕುಹಕ ಚೂಚಟಿ ತೊರೆತನವು ಪರಿಪರಿನಿಂದ ಸಿರಿಯು ಪರದಿಂದ ಸೋತಿದೆ. ಆ ದುರಾತ್ಮಕರ ಕಪಟವನ್ನು ಅರಿಯದೆ ಚೂಜವನ್ನು ಹಾಡಿದನು. ಕೃತಕ ಬುದ್ಧಿಯಿಂದ ಅಪಹರಿಸಿದರೂ ವಿಪರೀತ ಹನುಜಾತಿಗಳೇನ. ಆ ಕೃಪನಿಧಿಯಾದ ರಮಪತಿಯು ಎಮ್ಮೆಯ ಮೇಲೆ ಕೃಪಣ ಹತ್ತು ವಹಿಸಿದರು. ಗುರುವರನ ಕತ್ತಳೆಗೆ ಸಿಲುಕಿ ಕಷ್ಟಪಡಬೇಕಾಯಿತು. ಹೇಳಿದ ಮಾತು ಕೇಳಿಕೊಂಡು ಸುಮ್ಮನಿರಬೇಕಾಯಿತು. ಇದಕ್ಕೆ ಗತಿಯನ್ನು ಹೇಳಿರಿ ಸಹೋದರರೇ, ನೀವಾಂಚುವರೆ. ಆಹೋ ನೈಪತಿಯ ಖಗ್ಗಜನೆ ನಮ್ಮ ಭೀಮಸೇನ ಇಷ್ಟರ ಮಾತಿಗೆ ಆಪಸ್ತರ ದೈವ ಕಷ್ಟಪಟ್ಟಿರುವ ಅಹೋ ಗಜ
ಅನುಜ ಆ ಕೆಟ್ಟ ಕವರವರ ಕುಲವನ್ನು ಈ ಕಟಕ್ರಗಜೆಯಿಂದ ಗುಟ್ಟಿ ಗುಟ್ಟಿ ಈ ಪಟ್ಟಣಕ್ಕೆ ನಿನಗೆ ಪಟ್ಟ ಕಟ್ಟಿವೆ ಇದು ಎಷ್ಟರ ಕಾರ್ಯವೋ ಎಂಬ ದೃಷ್ಟಿ ಒಳಗಿಲ್ಲವೇನೋ ಕಟುಕ್ರ ಶೌರ್ಯ ಜಗಜಟ್ಟಿಯಾದ ಭೀಮ ರಿಪುಕುಲ ನಿರ್ನಾಮ. ಈ ಕಟುಕ್ರವಾದ ನಿನ್ನ ಗದೆಯಿಂದ ಆ ಕೆಟ್ಟ ಕೌರವರ ಕುಲವನ್ನೆಲ್ಲ ಕುಟ್ಟಿ ಕುಟ್ಟಿ ಎಡಗಳನ್ನು ಕಟ್ಟಿ ಬಿಡಬೇಕು. ಆದರೆ ಕೆಟ್ಟ ಜೂಜದಲ್ಲಿ ಸಕಲ ಐಶ್ವರ್ಯವು ನಷ್ಟವಾದಾಗಲೇ ಎಂಬ ಯತ್ನ ಕೈತಪ್ಪಿ ಹೋಯಿತು. ಆ ಕಷ್ಟಾತ್ಮಕ ಕುರುವರನ ಕಟ್ಟೆಗೆ ಸಿಲುಕಿ ಕಷ್ಟಪಡಬೇಕಾಯಿತು. ಇಷ್ಟವಾದ ದೈವ ಬಲವು ಕೆಟ್ಟಾಗ ಎಷ್ಟು ಬಲವಂತರಾದರೇನು ಮಾಡುವರು? ಈ ಕಾಲದಲ್ಲಿ ಸಹಿಸಿಕೊಂಡು ಸುಮ್ಮನಿರಬೇಕು ಸೋದರ. ಇದು ನಿನ್ನ ಈ ಭೀಕರ. ಅಹೋ ಅನ್ನ ಧರ್ಮನಂದನ, ಶೀಘ್ರವಾಗಿ ನನಗೆ ಒಂದು ಅಪ್ಪಣೆ ಎಂಬುದ ಶಾಂತಿ ತಾಳು ಗೊತ್ತಿಲ್ಲ. ಗಣದಿಂದ ಧೃತರಾಷ್ಟ್ರನ ಶತವರ್ಗಗಳನ್ನು ನಿರ್ಗರಿಸಿ ಭೀಕರವಾಗಿ ಮಾರ್ಗಗಳನ್ನು ಪ್ರಯೋಗಿಸಿ. ಅಹೋ ಅಗ್ರಜ, ದುರ್ಯೋಧನ ದುಸ್ವಾಸನ ಮೊದಲಾದ ಕುದ್ರನು ಜನರನ್ನು ತಂದು ಕೆಡವೇನು ಅಣ್ಣ ರಾಜ್ಯಕ್ಕೆ. ಕುರುಕುಲವೆಂಬ ಕದಳಿ ಬನಕ್ಕೆ ಗಂಡುಗಲಿ ಮಂಡೆ ಮಣಿಗೆಂತೊಪ್ಪುವ ಪಾರ್ಥ ತ್ರಿಲೋಕದೊಂದಕ್ಕೆ ಸಮರ್ಥ. ಅಹೋ ಅಗ್ರಜ, ಕಾಲ್ ಕೆದರಿ ಸಾಲ್ಗೊಂಡಿರುವ ಕಾಳುಗಳನ್ನೆಲ್ಲ ಗುಳ್ಳರಿಸಿ ಮೇಲ್ಗಣ್ಣು ಮೇಲ್ಗಣ್ಣು ಮಾಡಿ ಬರುವ ತಿಳಿದೀರಿನ. ಆದರೆ ಮದವು ತಾಳಿದ ಗಜವು ಗಿಡದ ಪಾಳೆಯನ್ನು ಕೀಳಿದ ರೀತಿ ಆ ಕೂಳ ಕವರವರಂ ದಾಳಿ ಅಡಗಿಸಿ ಗೋಳು ಮಾಡಿದರೆ ಬಾಳಿದ ತಂದೆ ತಾಯಿಗಳಿಗೆ ಮಾಯದಿರದ ದುಃಖದ ಗಾಯಗಳು ಆಗುವುದಲ್ಲದೆ ಸೈರಿಣಗಳ ಸಮರ್ಥನಾದ ಪಾರ್ಥ ಕದನದೊಳ ಅತಿ ಸಮರ್ಥ. ಅಹೋ ಅಗ್ರಜ, ಇಷ್ಟರ ಮಾತಿಗೆ ಅಹೋ ಅಗ್ರಜ, ಅನುಜ ಒಂದು ಅಪ್ಪಣೆ ಕೊಟ್ಟು ಕರೆಸಿದ ಸ್ವಲ್ಪ ಕಾಲ ಶಾಂತಿ ಅಂತ. ಆ ಕೆಟ್ಟ ಕವರವರ ಕುಲವನ್ನು ಆ ಕೆಟ್ಟ ಕವರವರ ಬಲವೆಲ್ಲ ಎನ್ನ ಭುಜ ಬಲದಿಂದ ಸೂರ್ಯಾಸ್ತ ಬಂದ ಕಟ್ಟು ಮನಸರ ಒದ್ದಲಿಗೆ ಕಟ್ಟಿ ಸಮಾನವೆನಿಸಿ ಅಡ್ಡಿಗಿಲ್ಲದ ಕಡಿಮೆಗೆ ತಂದು ಗಡವನ. ಅಹೋ ಗಜ, ಆ ಕೆಟ್ಟ ಕವರವರ ಒಡಲು ಸೀಳಿ ಬಿಡಿ ಮಲ್ಲಿಗೆ ಮಾಡಿ ನಿನ್ನ ಮುಡಿಯ ಬಂದು ಮಡಿಸನ. ತಡ ಮಾಡದ ಅಪ್ಪಣೆ ಕೊಡೋ ಧರ್ಮನಂದನ, ತಡವಿಲ್ಲದ ಕೆಳ ಈ ಕ್ಷಣ. ವಾಯುನಂದನ, ಅಗಜ, ನೀನಿಷ್ಟು ಕೋಪಾಟದಿಂದ ಮಾತನಾಡಿದರೆ ಬಂದ ಭಾಗ್ಯ. ಅಹೋ ವಾಯುನಂದನ, ಅಹೋ ಗಜ, ಈ ನುಡಿಯನ್ನು ಇನ್ನೊಂದು ಸಾರಿ ಹೇಳಬೇಡವೋ ಅನಿಲನಂದನ. ನಿನ್ನ ಕೋಪವನ್ನು ಶಾಂತಿ ಮಾಡಿಕ ರುಖದರ ಆ ಕೌರವರ ಮೇಲೆ ತೋರಿಸಬೇಡೋ ನಿನ್ನ ಭೀಕರ. ಅಹೋ ಮಹಿಪಾಲಕ, ಕೌರಾಪದ ಏಟಿ ಅಂತ ಹೇಳಿದ ಚಕ್ರೆಯನ್ನು ಮಾಡಿ ಮಾಡುವುದು. ಅಹೋ ಗಜ, ಕೌರವರ ದಾಳಿಯನ್ನು ನಡೆಸಿ ಸಾವಿರ ಓಡು ಮಾಡಿ ಈ ರಾಜ್ಯವನ್ನು ಆಡಿಕೊಂಡು ಮಾಡುವುದು ಮೇಲಾಗಿ ಕಾಣುವುದಲ್ಲ ಆಲೋಚನಾ. ಅಹೋ ಧನುಂಜಯನೇ, ಅಹೋ ಅಗ್ರಜನೇ, ನೀನಿಷ್ಟು ಕೋಪಾತುರದಿಂದ ಮಾತನಾಡಿದರೆ ಬಂದ ಭಾಗ್ಯವೇ. ಧನುಂಜಯನೇ, ಅಹೋ ಅಗ್ರಜ, ಸ್ವಲ್ಪ ಕಾಲ ಶಾಂತಿಯನ್ನು ತಾಳಬೇಕು ಸುಭದ್ರ. ಶಾಂತಿಯನ್ನು ತಾಳಬೇಕು ಅಗ್ರಜ. ಈ ನಿನ್ನ ಹಣ್ಣನಾದ ಯುಧಿಷ್ಠಿರ ಮಾತಿಗೆ ಮನ್ನಣೆಯನ್ನು ಕೊಡು ಕುಂತಿಪುತ್ರನೇ. ಅಹೋ ಧರ್ಮ ಭೂಪತೆ, ಪರಿಪರಿದಿಂದ ತಿರುಡರ ಸಂಗದ ಸುಖ ನೃತ್ಯ ಮಾಡಬೇಡ ಎಂದ ಸ್ಥಿರವಾಗಿ ಶರಣಾಗಿ ಬೇಡಿಕೊಂಡರು. ನಿಮಗೆ ದಯಬಾರದೆ ಹೋಯ್ತು. ದಾರು ಮಾಡುವ ಕಾರ್ಯ ಏನಿರುವುದು ಅಗ್ರಜ? ಸ್ವರವರದ ಲಕ್ಷ್ಮೀ ಕಾಂತನ ದಾವ ಕಾಲಕ್ಕೆ ಏನು ಸುಖ ಕೊಡುವದ ಅದನ್ನು ಒಸಲಬೇಕಲ್ಲವೋ? ಒಲ್ಲನಂದರ ಬಿಡಬಲ್ಲನು ಅಗ್ರಜ. ಅಹೋ ಅಗ್ರಜ, ಅಹೋ ಅಗ್ರಜ, ಅನುಜಾತಿಗಳಿರ ಅಹೋ ಅಗ್ರಜ, ಏನು ಚೆನ್ನಾಗಿ
ಜನವರನ್ನು ಕಟ್ಟಡ ಕೊಡಲಿದೆಯಾದ ಅನುಚೇತನವೇ ಒಂದು ನೀತಿಯನ್ನು ಹೇಳಿದನು ಚೆನ್ನಾಗಿ ಕೇಳಿ. ಯಸ್ಮಿನ್ ದೇಶೆ ಯತಃ ಕಾಲೇ ಎನ್ನುವ ಆನೆ ವೃತ್ತಿ ಯಶೋಲಾಭೋ ತಾತ್ಕಾಲಂ ಭವಿಷ್ಯತಿ. ಸಹೋದರರೇ, ಅದರ ತಾತ್ಪರ್ಯವೇನೆಂದರೆ ಯಾವ ಸ್ಥಳದಲ್ಲಿ ಕಷ್ಟಪಡಬೇಕು, ಯಾವ ಕಾಲದಲ್ಲಿ ವೃತ್ತಿಯಾಗಬೇಕು, ಯಾವ ಮುಹೂರ್ತದಲ್ಲಿ ಪ್ರೀತಿ ಹೊಂದಬೇಕು, ಯಾವ ಸಮಯದಲ್ಲಿ ಆಯಾ ಸಮಯಗಳು ಒಂದು ತೊಡರುವವು. ಆದ ಕಾರಣದಿಂದ ಕಷ್ಟ ಬರುವುದೆಂಬುದು ಕನಸಿನಲ್ಲಿ ಬರೆಯಿರಿ. ಗುರು ಹಿರಿಯರ ಮತವಲ್ಲ, ಪರಿಪರಿವೇಶನವನ್ನು ಮಾಡಲ್ಲ. ಶೂರರಾದ ಅನುಜೇಂದ್ರರೇ ಮಹಾಶೂರರೇ. ಧರ್ಮವನ್ನು ಪರದಾಟದ ಊರು ಒಳಗೆ ಶ್ರೇಷ್ಠವನ್ನು ಮೆರೆದ ನಿನ್ನ ಸಿರಿ ಸಾಮ್ರಾಜ್ಯವು ಅಹೋ ಕುರುವರನೇ, ನಿಮ್ಮ ತಮ್ಮ ಬರೆಯದೆ ಹೋಯ್ತು, ನಮ್ಮ ತಲ ತೀರಿತು. ಜನವೃಂದನ ನಮ್ಮ ಆಜ್ಞೆ ಭಕ್ತರಿಗೆ ಬಿದ್ದಿರುವ ತಂಡೆಯ ಕುಂದಿಸುತ್ತದೆ. ಸುರವರಗಿರಿ ಧೀರನಾದ ದುರ್ಯೋಧನ ಇಷ್ಟದಿಂದ ಕೆರಸಿ ಕೆಟ್ಟ ಸೂಜವ ತಂದೊಡ್ಡಿ ಕಷ್ಟಪಡಿಸಬೇಕೆಂಬ ದುಷ್ಟತನವು ಎಷ್ಟು ದಿವಸದಿಂದ ನಿನ್ನ ಮನದಲ್ಲಿಟ್ಟುಕೊಂಡಿದೆಯೋ ಕಷ್ಟಾತ್ಮಕನೇ. ಎಲ್ಲ ಕುರುನಂದನ, ಆಹೋ ಧರ್ಮನಂದನ,
ಜೀವನದಲ್ಲಿ ನಿರ್ಮಲ ಚಿತ್ತನಾದ ನನಗೆ ದುಷ್ಕರ್ಮವನ್ನು ನಿರ್ಮಿಸಿ ಅಧರ್ಮವನ್ನು ಮಾಡಿದೆ. ಆದರೆ ಇದಕ್ಕೊಂದು ನೀತಿ ಹೇಳಬಲ್ಲ ಕೇಳು. ಅದು ಏನು ಚೆನ್ನಾಗಿ ಯಶೋಗೋ ದಯಸಿಂಹ ಪಂಚವ್ಯಾಘ್ರ ಪ್ರಸೂತಾಗಿ ಅಧರ್ಮ ನಷ್ಟ ಸಂತಾನ ಧರ್ಮ ಸಂತಾನ ವರ್ಧತೆ. ಗುರುಕುಲೇಂದ್ರ ಇದರ ತಾತ್ಪರ್ಯವೇನೆಂದರೆ ಸಿಂಹವು ಒಂದು ಸಾರಿಗೆ 3 ಮರಿಗಳನ್ನು ಪಡೆಯುವುದು, ಹುಲಿಯು ಒಂದು ಸಾರಿಗೆ 5 ಮರಿಗಳನ್ನು ಪಡೆಯುವುದು. ಆದರೆ ತನ್ನ ಅಧರ್ಮದಿಂದ ತನ್ನ ವಂಶ ನಾಶವಾಗುವುದು. ಗುರುಕುಲೇಂದ್ರ ಗೋವು ಒಂದು ಸಾರಿಗೆ ಒಂದು ಕರವನ್ನು ಪಡೆದ ಕಾಲಕ್ಕೂ ಧರ್ಮದಿಂದಲೂ ಕಾಲಕ್ಕೆ ವೃದ್ಧಿಯಾಗುವುದು. ಆದ ಕಾರಣ ನಿಮ್ಮ ಅಧರ್ಮದಿಂದ ನಿಮ್ಮ ವಂಶ ನಾಶವಾಗುವುದು. ಇದು ದಿಟವೆಂದು ತಿಳಿ. ಅನ್ಯಾಯದಿಂದ ಅರ್ಚನೆ ಮಾಡಿದ ಪದಾರ್ಥವು ಸಾರ್ಥಕವಿಲ್ಲದೆ ವ್ಯರ್ಥವಾಗುವುದೆಂದು ತಿಳಿಯುವ ಗಾಂಧಾರಿತನಯ ಮಾಡಬಾರದಿತ್ತು ನೀ ಇಂಥ ಅನ್ಯಾಯ. ನಾರಿಯಾದ ದ್ರೌಪದಿಯ ಬಳಿಗೆ ಚಾರನಾದರ ಪ್ರತಿ ಕಾಮತನ ಕಟ್ಟಿ ಕಳಿಸಿದರೆ ಬರುವುದಿಲ್ಲ. ಬೇಗನ ಅಂತಾಪುರಕ್ಕೆ ಹೋಗಿ ಉಗ್ರತರಲ್ಲಿ ವಿಗ್ರಹನಾದ ದುಸ್ವಾಸನ ಬರೆಯೋಳು ತಾರತೆ ಅತಿ ಜಾಗ್ರತೆ. ನಿಮಿಷದಲ್ಲಿ ದೇವ ನಾವುದಾರಂದರೆ ಬಿತ್ತು ಬೆಳೆಯಬೇಕು, ರೈತನ ಮಕ್ಕಳಾಗಿ ಮುಟ್ಟಬೇಕು, ತಂದೆ ತಾಯಿಗೆ ಒಳ್ಳೆಯ ಮಗನಾಗಿ ಮಾಡಿ ಉಂಡರೆ ಮಂದಿ ಕಾಟ, ಸುಮ್ಮನ ಕುಂತರೆ ತಂದೆ ತಾಯಿಗಳ ಕಾಟ, ಓಣಾಕ್ ಹೋದರೆ ಗಳಿಯರ ಕಾಟ. ಅದನ್ನು ಬಿಟ್ಟು ಯಾವುದಾದ್ರೂ ಒಂದು ಮೂಲೆಯಲ್ಲಿ ಕುಂತಂದ್ರೆ ಈ ಚಿಕ್ಕಾಡಿ ಕಾಟ ಅಂತ ಕಾಟವನ್ನು ತಾಳವನ್ನು ತಮ್ಮನ್ನು ಮಾತನಾಡಿಸುವ ಕಟ್ಟುಳ್ಳ ಸಾರಥಿ ನಾನಲ್ಲವೇನೋ ದೇವ, ಹೇಳಿಕೊಂಡು ಬರಬೇಕು ನಿಮ್ಮ ನಾವು ಅಂಕಿತ ಸಾರಥಿ ನಾವುದಾರಂದರೆ ಸಾವಿರಾರು ದೇವ ಊರು ಸಣ್ಣತನವಾಗಿ ಕುಂದಿದ
ಸ್ಥೂಲ ವಿಸ್ತಾರವು ಈ ಅಸ್ಥಿರಗಳ ಪಟ್ಟಣಕ್ಕೆ ಪಟ್ಟಣ ದುರ್ಯೋಧ ತಮ್ಮನಾದದು ಶಾಸನಂಬ ಮಹಾರಾಯ ಯೋಧನ ಕಣ್ಣಿಗೆ ನಾನು ಮಗ ಛಾಯ ಈ ಸಮ ಸಜ್ಜನನ್ನು ಮೆಚ್ಚಿಕೊಂಡವರು ಜಾರಿ ಮಲ್ಲಿಗೆ ಪಾಠದ ತುಲಯ ಬಂಗಾರದ ಕಲ್ವತ್ತು ಈ ಸಭಾಮಟ್ಟಕ್ಕೆ ಬಂದ ಕಾರಣವೇನು ದೇವ ಅಲ್ಲ ಮುಂದೆ ತೂಗಿಸ್ಬೇಡಪ್ಪ ಸಾಧನ ಮುಂದೆ ಸ್ಥಿತಿಗೆ ಈ ಸುಂದರ ಸಭಾಮಟ್ಟಕ್ಕೆ ಬಂದ ಕಾರಣವೇನೆಂದರೆ ಅದೇನ ದೇವ ನಮ್ಮಣ್ಣನಾದ ದುರ್ಯೋಧನ ಧರಿಸಿದ ಕಾರಣ ಬರೋಣ ವೈದ್ಯ ಕೈಯ ಸಾರಥಿ ಒಳ್ಳೆ ನಿಮ್ಮಲ್ಲಿ ಬಿಡುವ ಅಲಂಕರಿಸಿ ಜಾಗೃತಿ ತಂಡದ ಮುಟ್ಟಿದ ಪ್ರಾಣಿಗಳನ್ನು ಹಂಡಲು ತಿಂಡಿ ಕೆಡುವ ದಂಡದ ಎದುಕೊಂಡು ಬರಲೇ ಈ ಚಂಡ ಪ್ರಚಂಡ ಸಭಾ ಮಂಡಲ ಮಂಡಿತ ಸುರು ಈ ಮಂಡಲಕ್ಕೆ ತರಲೇ ಚಂಡ ಬಾಸುರ ಅತಿಶೇಷವನ್ನು ನಾಶಿಗಿಡಕ್ಕೆ ಕೋಪಿನಿಂದ ಮೊಪ್ಪು ಗಂಡಲ ಪರಾಯ ಮತ್ಯಾವ ಕಾಲಕ್ಕೆ ಜಯಪ್ರದ ವಿಳೆ ಮಾಡಿಕೊಡುವ ಅಹೋ ಅಗ್ರಜನೇ ನಾಥ ಸಹೋದರನೇ ಅಹೋ ಅಗ್ರಜ ಈ ಅಲ್ಲ ಈ ಶಾಸ್ತ್ರಗಳಾದ ಪಾಂಡಪುತ್ರರ ರಾಜ್ಯವು ದ್ರೌಪದಿ ಸಂಪದ ಸಾರವಾದ ಜೂಜಿನಲ್ಲಿ ತೊರೆಗೊಂಡನು ತಮ್ಮ ಲೋಕ ಪ್ರಸಿದ್ಧರಾದ ಪಾಂಡವರು ನಮ್ಮ ಆಜ್ಞಾ ಭಕ್ತರಾಗಿ ಇಲ್ಲಿ ಬಿದ್ದಿರುವರು ನೋಡು ದಾತ್ರಿನ ದಿಕ್ಕು ದಿಕ್ಕಿನ ರಾಜನನ್ನು ಒಕ್ಕಲೆಕ್ಕಲೆಕ್ಕವಿಲ್ಲದೆ ಅವರ ಧನವನ್ನು ಲೆಕ್ಕಿಸಿಕೊಂಡು ಬಂದಿದ್ದೇನೆ ಆಹೋ ನಿಜ ಎದ್ದಳ ಬಲದಕ್ಕೆ ನಿಂದಿರ್ಪ ಹೇಳಿ ಪಾಂಡವರು ನಮ್ಮ ಸೆರೆ ಸಿಕ್ಕರೆ ಮರವಕ್ಕರೆ ಅವರ ಸಿದಿಯನ್ನು ಸಿಕ್ಕಿದೆ ಹಾಗಾದರೆ ನನ್ನ ಪಾತಾಳ ಸ್ವರ್ಗಗಳನ್ನೆಲ್ಲ ಎಕ್ಕಳವಾದ ಸಂಪತ್ತು ತೆಕ್ಕಿಸುವ ಯಾರಿಲ್ಲವ ದಿಕ್ಕಿನಿಲ್ಲ ಮಹಾವೀರನಾಥ ಸಹೋದರನೇ ಆಟಿಗೆ ಆಟಿಗೆ ಅವಳ ಕಡೆ ಬಡಗದ ನುಡಿಯಂ ಕೇಳದೆ ಸಡಗರಕ್ಕೆ ಅವಳ ದೈನಕ್ಕೆ ನೋಡಲು ಸಡದಿ ತಂಡಪಿಸುತ್ತಮ್ಮ ಇದಕ್ಕೆ ತಪ್ಪ ಬೇಡ ಈ ಅಕ್ಕಳ ಬಲ ಸಂಚಿಂದರಪ್ಪ ರಾಜ ಪಂಗುಗಳ ಮಾಲ ಜಿಲ್ಲೆಯನ್ನು ಜನವನ್ನು ಸೇರಿಸಿಕೊಂಡವರು ಗಂಭೀರನಾದ ಸಹೋದರನ ಗಂಡನಲ್ಲಿ ವಿಕ್ರಮದಂಡನಾದ ಪ್ರತಾಪನಾದ ದಂಡಧರನ ಬಂದರೆ ಬಳಿ ಗಂಡನ ಬೇಡ ಅವನ ಎದೆ ಮುಂದೆ ಗಂಡುಗಳಿಗೆ ಗಂಡನಾಗಿ ನಾವೆರಳು ವ್ಯಸನ ಬಂದು ಗಂಡ ಹಾಕದೆ ಮರ್ಯಾದೆ ಕಳೆದ ಆ ಮಾರುಮಣಿಯನ್ನು ಹಿಡಿದುಕೊಂಡು ಬರುವನು ಪಡಿಬಲ ದಂಡನಾಥ ರಾಯರ ಕಣ್ಣನೇ ಗಂಡ ರೈವರ ಕಣ್ಣಾರ ಕಂಡ ಮನ ಮರಗವಂತೆ ಈ ಸಭಾ ಮಂಡಲದಲ್ಲಿ ದ್ರೌಪದಿಯನ್ನು ಬಂಡ ಮಾಡೋ ಮಾಂದರನಾದ ಇಂದಿರ ಜನಗಳನ್ನು ಎಂದು ಬಂದು ಒಂದು
ಅಪ್ಪನ ಪ್ರಕಾರ ತಪ್ಪದ ಹೋಗಿ ಆ ದ್ರೌಪದಿಯನ್ನು ಇಳುತ್ತಾನೆ ಅಣ್ಣ ರಾಜ್ಯಾಧಿಕಾರಿ. ಶಾಂತಿಯಿಂದ ಹೋಗಿ ಮಾತಮ್ಮ, ಇದೇ ನಿನಗೆ ನೇಮ. ನಿನ್ನಿಷ್ಟ ಬಂದಾಗಲೇ ಅದು ಬಲಿ ಕೈಯಲ್ಲ ಈ ಸಾರಥಿ ಹೋಗದೆ ಇನ್ಯಾತಕ್ಕೆ ತಡ ದ್ರೌಪದಿ ಇರುವಂತಹ ಪ್ರಕ್ಕೆ ಸೂಟಿಯಿಂದ ರಥವನ್ನು ಬಿಡಿಸ ಸಾರಥಿ ನಿಮಿಷ ಈ ಸಾರಥಿ ಕೋಟಿ ಸೂರ್ಯ ಪ್ರಕಾಶದಂತಿರುವ ದ್ರೌಪದಿ ಅಂತ ಪ್ರಭು ಇದೇನಾ? ಹೌದು ದೇವ. ತಗ್ಗಿ ತಗ್ಗಿ ರತ್ನ ದೀಪ ಹೇಮ ಪ್ರಕಾಶಗಳು ಎಷ್ಟು ನಿಶ್ಚಿತವಾಗಿ ಪ್ರಕಾಶಿಸುತ್ತದಲ್ಲ. ಹೌದು ದೇವ. ಎಲ್ಲರೂ ಪಾಲಾಶಿಯವರ ಕಂಪನಿ ಪರವಾಗಿ 501 ಟನ್ ಕೊಟ್ಟಿರ್ತಾರೆ. ಮೇನೇಜರ್ ಬಗ್ಗೆ ಸ್ವೀಕರಿಸುವ ವಿನಂತಿ. ಮಹಾಸ್ಥಳಾದ ದ್ರೌಪದಿ ಉತ್ತಮ ಮರ್ಯಾದೆ ಬಿಟ್ಟಿದ್ದಾಳೆ. ಉತ್ತಮರಾದ ದ್ರೌಪದಿ ಉತ್ತಮ ಅದರ ಚಿಂತೆ ಇಲ್ಲ. ಸಣ್ಣ ಬಾವುಗಳಿಂದ ಈ ಪುಂಡ ದ್ರೌಪದಿಯನ್ನು ಮುಡಿ ಎಳೆದ ಇವನು ನೋಡಲು ಸಾರಥಿ ಮತ್ತೆ ಈ ದ್ರೌಪದಿಯಂತಹ ಸೌಂದರ್ಯವತಿ ನೋಡಿದ ಇವಳ ಸಂಪತ್ತಿಗೆ ನಮ್ಮಣ್ಣನ ಸಂಪತ್ತಿಗೆ ಬಲು ಈಡು ಬಲು ಜೋಡು. ಇವಳನ್ನು ನಮ್ಮಣ್ಣ ನನಗೆ ಬಿಟ್ಟು ಇವನಿಗೆ ನಿಮ್ಮ ಸಂದರ್ಭ
ಸುಖನ ಸಮಾನವೆಂದು ಸ್ಥಿತಿಗಳು ಸಾರುತ್ತಿರುವವು. ಬಂದ ಕಾರಣ ತಿಳಿಸಪ್ಪ. ಎಲ್ಲ ಈ ಪಾಂಚಾಲಿ ಈ ಕಾಲದಲ್ಲಿ ನಿನ್ನ ಪ್ರಾಣನಾಥನಾದ ಧರ್ಮರಾಯನ ದುರ್ಚಮಕದಲ್ಲಿ ಭೀಮಾರ್ಜುನರನ್ನು ಮತ್ತು ನಕಲ ಸಾಧ್ಯವರನ್ನು ನಿನ್ನನ್ನು ಸೋತು ಸುರುಮನಾಶ ಮಾಡುತ್ತೇನೆ. ಆದ ಕಾರಣ ಈಗ ಮಂಚವನ್ನು ಇಳಿಯ ಚಂಚಲಾಯಿಸಿ ಈಗ ಕೌರವನ ಅರಮನೆಯಲ್ಲಿ ದಾಸಿಯಾಗಿರುವೆ ಅಥವಾ ಕುರುಪತಿ ಕೂಡ ಕಲಸಲ್ಲಾಪದಿಂದಿರುವೆ. ಈ ಎರಡರೊಳಗೆ ದಾವುದು ಸೌಮತವೇ ನೀನು ಹೇಳ ಪಾಂಚಾಲಿ ವಂಚನಾದ ದುಶ್ಯಾಸನ. ಅದೇ ದ್ರೌಪದಿ ಎನ್ನ ವಾಕ್ಯವನ್ನು ಆಧರಿಸಿ ಕೇಳು. ಅದೇನು ಚಂದ ಹೇಳು. ಪತಿಯಾದ ಧರ್ಮಜನು ಮೊದಲು ತನ್ನನ್ನು ಸೋತ ಮೇಲೆ ನನ್ನನ್ನು ಸೋತನೆ, ನನ್ನನ್ನು ಸೋತ ಮೇಲೆ ತನ್ನನ್ನು ಸೋತನೆ. ನಿನ್ನ ನಾಥನಾದ ಧರ್ಮರಾಜನು ತನ್ನ ಸಕಲ ಸಾಮ್ರಾಜ್ಯವನ್ನು ಸೋತು ಈ ವಿಚಾರವನ್ನು ತಿಳಿಸಿ ಮಿಕ್ಕ ವಿಚಾರವನ್ನು ಹೇಳು ಕಂಡೆಯ. ಎಲ್ಲ ಈ ಪಟುಲ ಆದರಿ ನಿನ್ನ ಚಾಟಿ ನುಡಿಗಳನ್ನು ನಾನು ಪಾಲಿಸಲ್ಲ. ಈಟಾದ ಗುರುಕುಲಕ್ಕೆ ಮೇಟಿಯನ್ನು ಸತ ನಮ್ಮಣ್ಣನ ನಿಕಟವಾದ ಹತ್ತಣ ಪ್ರಕಾರ ನಿನ್ನನ್ನು ಎಳೆದೊಯ್ದು ಒಪ್ಪಿಸಿದ ಮೇಲೆ ವೀರ ನಡೆಗೆ ಪಾಪ ನಿನ್ನ ಬಿಡುವುದಿಲ್ಲ. ನಾವು ಇಡೀ ನಮ್ಮಣ್ಣನ ಚಿರಕ್ಕಿದ್ದಾರೆ. ದ್ರೌಪದಿ ಋತು ಮದುವೆಯಾದ ಪತಿರತಿಯನ್ನು ಮತಿಗೆಟ್ಟು ಮುಂದಿನ ಗತಿ ಮಾಡಿದರೆ ನೆರೆದಿರುವ ಸಭೆಗೆ ಕರೆಯುವುದು ಸರಿಯಲ್ಲ. ಹಾಗೆ ದ್ರೌಪದಿ ಅಲ್ಲಿ ನೆರೆದಿರುವ ಸಭಾ ಸಜ್ಜನರು ಗುರು ಹಿರಿಯರು ಈ ನಿನ್ನ ಕೆಟ್ಟ ನಡತೆಯನ್ನು ಎಷ್ಟು ಮಾತ್ರಕ್ಕೆ ಮೆಚ್ಚರನ್ನು ಕಂಡೆಯ ಭ್ರಷ್ಟನಾದ ದುಶ್ಯಾಸನ. ಈ ಪಾಂಡವರ ಪಟ್ಟದ ರಾಣಿಯಾದ ದ್ರೌಪದಿ ಮತಿಯಾದ ದುಶ್ಯಾಸನೇ ಇಷ್ಟು ಮಾತುಗಳಾಗಿ ಬಲು ನಿಷ್ಠೆಯಿಂದ ಆಡಿಸಿ ದುರ್ಮಾರ್ಗನೆ ಪಟ್ಟದ ರಥನಾದ ನಮ್ಮಣ್ಣನ ಅದಮನೆ ನಿನ್ನ ಬಣ್ಣದ ಮಾತಿಗೆ ನಾನು ಬಿಟ್ಟು ಹೋಗುವುದಿಲ್ಲ. ಮರದ ಸಂಭ್ರಮದಿಂದ ಕೇಳುತ್ತಾನೆ. ಅದೇನು ಚೆನ್ನಾಗಿ ಹೇಳೋ ದುರ್ಮಾರ್ಗನೆ. ನೀನು ರುಚಿಮತಿಯಾದರೆ ನಮ್ಮಣ್ಣನಿಗೆ ಅತಿ ಸಂತೋಷವಾಯಿತು. ಈಗ ನಿನಗೆ ಕೃತಜ್ಞಾನವಾಗಿದೆ. ಸತಮಲ ಶೌರ್ಯನಾದ ನಮ್ಮಣ್ಣನ ಸದನಕ್ಕೆ ಬಂದು ಮದನ ಕದನಕ್ಕೆ ಒದಗಿಸಿ ಪ್ರಶ್ನೆ ಆಗ ನಮ್ಮ ರಾಜ್ಯಭೋಗವೆಲ್ಲ ನಿನ್ನದಾಗುವುದು ಸಖಿ. ಕಷ್ಟ ಹೋಗುವೆ ಚಿಂತೆ ಇಲ್ಲ. ನನ್ನ ಪತಿಗಳೆಂದರೆ ಸಾಮಾನ್ಯದವರಲ್ಲ. ಹೇಳುವೆನು ಕೇಳ.
ಅದು ಯಾತಕ್ಕೆ ತರವಲ್ಲ ಪಾಂಚಾಲಿ? ಎಲ್ಲ ದುರ್ಮಾರ್ಗನಾದ ದುಶ್ಯಾಸನ, ಲೈ ದುರ್ಮಾರ್ಗ, ಎನ್ನ ಪತಿಗಳಾದ ಭೀಮರ್ಜುನನು ನಿನ್ನನ್ನು ಕಂಡರೆ ತುಂಡು ತುಂಡು ಮಾಡಿ ಅದ್ದು ಕಾಯಿಗಳಿಗೆ ಉಣಬಡಿಸುವ ನೋಡ ಬಂಡ, ಎನ್ನ ಪತಿಗಳಿಗೆ ನೋಡನ್ನು ಮೇಗುಂಡ. ಎಲ್ಲ ಈ ಪಂಕಜನೇತ್ರಿ ಇಂಥದ ಮಾತುಗಳಾಗಿ ಬಲಶಂಕೆಯಿಂದ ಆಡುತ್ತಿ ದುಷ್ಟರನ್ನು ನಷ್ಟಗೊಳಿಸಿ ಬಲಿಷ್ಠನಾದ ನಮ್ಮಣ್ಣನ ಪಟ್ಟದ ರಾಣಿಯಾದರೆ ಪಾಂಡವರು ಭೂಮಂಡಲೇಶ್ವರನ ವಸರಾಗಿ ದಿಂಡಿಗೆತ್ತು ಇಂದುರಾಯರ ಮಂಡಲದಲ್ಲಿ ಮಂಡೆ ಎತ್ತಿದಂತೆ ವಚನಗೊಂಡು ನೋಡ್ಬಾರಿ. ದುಶ್ಯಾಸನ, ನನ್ನನ್ನು ಮುಟ್ಟಿ ನಿನ್ನ ಪ್ರಾಣವನ್ನು ಕಳೆದುಕೊಳ್ಳಬೇಡ. ಎಲ್ಲ ಈ ಗಣ್ಣಘಾತಕನಾದ ದುಶ್ಯಾಸನ, ಈ ಗಣ್ಣಘಾತಕನಾದ ಪಾಂಚಾಲಿ ಶಾಶ್ವತವಾದ ನುಡಿಗಳನ್ನು ಅವಶ್ಯವಾಗಿ ಕೇಳು. ಅದೇನು ಸಂಸ್ಕಾರವಾಗಿ ಹೇಳು. ಲೋಕೇಶನಾದ ಪುಣ್ಯದ ಕಾಕ್ಷನು ಈ ನಿನ್ನ ದುಡುಕುತನವನ್ನು ಕಂಡಾಕ್ಷಣಕ್ಕೆ ತನ್ನ ಸುದರ್ಶನ ಚಕ್ರದಿಂದ ಈ ನಿನ್ನ ಸ್ಥಿರವನ್ನು ಅರಗಡಿದು ಬಿಡುವನ್ನು ನೋಡ ಮೂಡ. ಎಚ್ಚರ ತಪ್ಪಿ ಮಾತನಾಡಬೇಡ. ಈ ಚಂದ್ರವತನೆ ಕುಂದರನಯನೇ ಪೊಡವಿಗೆ ಬಡಿಯನ ಆತ ನಮ್ಮ ಮಣ್ಣನ ನಡಿಗೆ ನಡೆಯಬಾರದೆ. ಇಲ್ಲದ ಏಸು ನೋಡಿದರೆ ಜಡ ಜಡದ ನಡಗಿಸಿ ಹಡಗಡಿಗೆ ಕಡು ಮರದ ನಿನ್ನ ಜಡ ಕುಡಿಯ ಬಿಡ್ದ ಅಂಬಿಕೆ ಮಂದಮತಿ ನೆನೆಸು ನಿನ್ನ ಬಿಡದು ತಳಮಳಗೊಳಿಸುವೆ. ತಡ ಮಾಡಿದ ನಡೆಯ ಜಡಿದ ಗಾಂಧಿ ದುರ್ಮಾರ್ಗರಾದ ಪಾಂಚಾಲಿ ಪತಿವತಿಯಾದ ಎನ್ನನ್ನು ತುಂಡು ಸಭೆಗೆ ಎಳೆದುಕೊಂಡು ಹೋಗಿ ಮರ್ಯಾದೆಯನ್ನು ದಯಚಿದೆಯ. ಸಂಜೆ ಸಲ್ಲಿಗೆ ಪ್ರತಿವತಿಯನ್ನು ನುಡಿವೆಲ್ಲ 5 ಜನ ಹತ್ರ ಗಂಡಂದಿರ ಹತ್ರ ಸಂಸಾರ ನಡೆಸುವಲ್ಲ ಪಾಂಚಾಲಿ. ಅದು ನನಗೆ ದೇವರ ಕೊಟ್ಟಂತ ವರವಿರುವುದು. ಪಂಚ ಪಾಂಡವರ ಎನ್ನ ಪತಿಗಳ 5 ಎಂದು ಕೇಳ ಸಂಸ್ಕಾರವಾಗಿ ಹೇಳು. ಮಹಾಪತಿರತಿಯಾದ ಎನ್ನನ್ನು ಎಳೆದುಕೊಂಡು ಹೋದರೆ ನನ್ನ ಕಾಂತರು ನಿನ್ನನ್ನು ಕಂಡರೆ ಸುಮ್ಮನೆ ಬಿಡುವುದಿಲ್ಲ. ಅದು ಯಾತಕ್ಕೆ ಬಿಡುವುದಿಲ್ಲ ಪಾಂಚಾಲಿ? ದುರ್ಮಾರ್ಗರಾದ ದುಶ್ಯಾಸನ, ದುರ್ಮಾರ್ಗರಾದ ಪಾಂಚಾಲಿ ಮಹಾಪತಿರತಿಯಾದ ಎನ್ನನ್ನು ಮುಟ್ಟಿದರೆ ಹೊರಗಿರುವ ಮಾರಿಯನ್ನು ಕರೆದು ನಡುವಂತಾಗುವುದು ನಿನ್ನ ಪರಿಸ್ಥಿತಿ. ನನ್ನನ್ನು ಮುಟ್ಟಿ ಅನ್ಯಾಯವಾಗಿ ನಿನ್ನ ಪ್ರಾಣವನ್ನು ಕಳೆದುಕೊಳ್ಳಬೇಡ ಕಂಡೆಯ ಕುಲ್ಲ ಎನ್ನ ಪತಿಗಳಿಗೆ ಹೇಳಿ ನೋಡುವ ನಿನ್ನ 32 ಹಲ್ಲ ಮತ್ತಿಗೇನಲ್ಲ ಆತ ದ್ರೌಪದಿ ಕುಲ್ಲರಾದ ದುಶ್ಯಾಸನ ಶಾಸ್ತ್ರವತನದ ಪುಷ್ಪವತಿಯನ್ನು ನೀನು
ಆದರೆ ನಮ್ಮಣ್ಣ ನನ್ನ ಫಲವತ್ತಿಯಾಗಿರುವಂತೆ ಬಾರು. ನಿನ್ನ ಬಾಯೊಳಗೆ ಹೊಳ ಬೀಳಲಿ, ನಿನ್ನ ಗಂಡಂದಿರ ಬಾಯಲ್ಲಿ ಹುಳ ಬೀಳಲಿ. ನಿನ್ನ ಗಂಡಂದಿರ ಕೈ ಕಾಲ ಇಲ್ಲ ಸಲ್ಲದ ಮಾತುಗಳನ್ನು ಆಡುವ ನೀನು ತಾವ ಪಾಪಕ್ಕೆ ಗುರಿಯಾಗಿರೋ ಕುಲ್ಲ ಆಳಾಗಲಿ ನಿಮ್ಮ ಕುರು ವಂಶವೆಲ್ಲ. ಎಷ್ಟು ಪಾಪ ಬಂದರೆ ಚಿಂತೆಯಿಲ್ಲ, ನಿನ್ನ ಮಾತು ಬಿಡುವುದಿಲ್ಲ. ಸಂಜದೊಳಗೆ ಮಂಗಳ ಹೇಮಗಾತ್ರಿ ಶುರು ಮಾಡ್ತೇನೆ ದುಶ್ಯಾಸನನಾಗ ಬಿತ್ತುವುದಕ್ಕೆ ಗೊತ್ತಾದ ಜಾತಿಯೊಳ ಉತ್ತಮವಾದ ಹೊಲಕ್ಕೆ ಬೀಜ ಬಿತ್ತಿದರೆ ಆ ಪಡೆಯಲು ಒತ್ತೆತ್ತು ಬೆಳೆದಂತೆ ಸೇರಿ ಉತ್ತಮನಾದ ಮಗನನ್ನು ಎತ್ತಿಕೊಂಡು ಮುದ್ದಾಡಿಕೊಂಡು ಬರುವಂತೆ ಬಾರಸಿಗೆ ಹೇಳುವಿನ ಕೇಳಲಿಕ್ಕ ಅದೇನು ಸಂಸ್ಕಾರವಾಗಿ ಹೇಳು. ನಡೆಸಲು ಕಂಡರೆ ಸ್ಥಿರವನ್ನು ಖಂಡಿಸಿ ಬಿಡುವುದು ನೋಡಿ. ಸುಮ್ಮನೆ ನನ್ನನ್ನು ಬಾಯಿಗೆ ಬಂದಂತೆ ಬಯದೆ ಇಲ್ಲಿಂದ ಎದ್ದು ಹೋಗುವಂತವನಾಗಿ ಕಂಡೆಯ ದುರ್ಮಾರ್ಗವಾದ ದುಶ್ಯಾಸನ. ಈ ಕಮಲದ ರಾಶಿ ಈ ಕ್ಷಣದ ಭಕ್ತರ ರಕ್ಷಕನಾಥ ಲಕ್ಷ್ಮೀಕಾಂತರ ಪ್ರತ್ಯಕ್ಷವಾಗಿ ಬಂದರೆ ನಮ್ಮ ಲಕ್ಷಣದ ನಿಮ್ಮ ಜಗಮುಡಿಯನ್ನು ಬಿಡಿದು ಈ ಬಣ್ಣ ಮುಂದೆಯಾದ ದ್ರೌಪದಿಯನ್ನು ಮುಡಿ ಎಳೆದನ್ನು ನೋಡಲೇ ಸಾರಿದೆ. ನಮ್ಮ ಪಟ್ಟಣದಾಡಿಯನ್ನು ಮಂಡಿಕೊಂಡ ಮಾನದಂತ ಸೊಮ್ಮನೆ ನಮ್ಮ ಬುದ್ಧಿಗಳನ್ನು ಬಿಡದಿದ್ದರೆ ದಂಡದಿಂದ ಕಾಲ ಮಂಡಿತನಾಗಿ ಈ ಗಜದಂಡದಿಂದ ನಿನ್ನ ದಿನವನ್ನು ಖಂಡಿಸಿ ಬಿಡೋನು. ಕಂಡಿಯ ಈ ಬಂಡ ಬೆಮ್ಮನೆ ಎಲೆ ಅಗಮನೆ ಮಂಡೆಯನ್ನು ಎತ್ತಿಕೊಂಡು ಇಂದು ರಾಯರ ಮಂಡಲದಲ್ಲಿ ಸಹಜ
ದುರ್ಬಲ ಬೆಷ್ಟ ರಾಜ್ಯ ನೀವೆಲ್ಲರೂ ನಮ್ಮ ಸಾಕು ಸೈನ ಕಂಡ ಸಲ್ಲನ ಗಂಡ ನಿಲ್ಲಲಾರದ ಗೋತ್ತನದಿಂದ ನೀವೆಲ್ಲರ ಬಡಿ ನಮ್ಮನ್ನು ಸುಟ್ಟು ಬಿಡಬೇಕೆಂಬ ವರ್ಣವತಿಯ ಪಟ್ಟಣದ ಅರಗಿನ ಮನೆಯನ್ನ ಕಟ್ಟಿದೆ ಎಲೈ ಅದುಮರೆ ಕೆಟ್ಟ ಗುಣದಿಂದ ಪಟ್ಟಣವನ್ನು ಬಿಡಿಸಿ ಕೆಟ್ಟನೆಂದಿದ್ದು ಸಂತೋಷ ಪಟ್ಟ ನಮ್ಮನ್ನು ಸುಟ್ಟು ಎದುರಿಲ್ಲದ ಮಾಡಬೇಕೆಂದು ದೂರವನ್ನು ಇಟ್ಟುಕೊಂಡಿರ ಎಲೈ ಅದುಮರೆ ದೂರಲಕ್ಷ್ಯವಿಟ್ಟುಕೊಂಡ ಸಮಯದ ಆ ರಾತ್ರಿ ಕಣ್ಣವನ್ನಿಟ್ಟು ಕೆಟ್ಟಡಿಗಳು ನಮ್ಮವರ ಮೆಚ್ಚಿದ ಮೈ ಕೊಟ್ಟ ಚೆಂತೆಯಿಂದ ಮಲಗಿರಲ್ಲ ನಾನೊಬ್ಬನೇ ಅಪ್ಪರದಿಂದ ಎದ್ದಿರಲ್ಲ ಎಲೈ ಅಗಮರೆ ಸಮೀಪದ ಬೆಟ್ಟದ ಜಂಬಾತಿ ಸಂಬ ವಿಜೃಂಭಿತ ಸೌರಂಭಿತ ಇಡಂಬರಂಬ ರಾಕ್ಷಸರನ್ನು ಕಾಲದ ಜೈತ್ಯ ಇಡಂಬಿ ಎಂಬ ಪಡಹಡಿಗಳ ಮಡಿದಿನ ಕಂಡು ಮೋಹನ ಪಡೆದು ಪಾವನ ಕುಟಿಲ ಕಟಾರನಾದ ಗಂಡರಿಗೆ ಗಡನಂದು ಈ ಭೂಮಂಡಲದೊಳಗೆ ಬೆಳೆದಿರುವುದು ಕಂಡಿಲ್ಲವೆರಲೆ ಬಣ್ಣವನ್ನು ಚಾಚಿಕೊಳ್ಳ ಎಲೆ ಮೋಸಗಾರನೇ ಮೂರು ಲೋಕದಲ್ಲಿ ಬಲ್ಲದನ ಹೃದಯ ಮಲ್ಲದನ ನೀರಿಗೆಲ್ಲಿಂದಲೇ ಬಂದು ಕೊಲ್ಲ ನೆಲ್ಲ ನಿನ್ನ ಮಡಿದಿಯರನ್ನು ಗಡ್ಡನೆ ನಡುಗುವಂತೆ ಮುಡಿ ಹಿಡಿದು ತಲುಪಿಡಿದು ಜುಡಿದು ಗಾರನೆ ತಿರುಗಿ ಹೀಗೂ ಒಡೆಯುದಳು ಕಡದ ಹಾಕೋಣ ಎಲೆ ಹದಮ ದೊಡ್ಡ ಹಡಿವಿದಳು ಚಲದ ತಳಮುಖಿಯವಾದ ಇಡಂಬೆಗೆ ಒಣಪಡಿಸಿ ಸಂತೋಷ ಮಾಡುವೆ ಜಗ ಜಟ್ಟಿಯಾದ ಎನ್ನ ದಿಟ್ಟತನದಿಂದ ನಿಮ್ಮೆಲ್ಲರನ್ನು ಬಿಡದ ತಕ್ಷಣ ಒಳಗಡೆಗೆ ಎಲೈ ಕಂಡ ಅಟ್ಟಹಾಸದಿಂದ ಒಪ್ಪುವ ಈ ಗಜರಿಂದ ನಿಮ್ಮನ್ನು ಕಟ್ಟಿದ್ದೆ ಒಕ್ಕರಿಗೆ ತಟ್ಟಿ ಬಿಡೋಣ ದುಷ್ಟ ದುರ್ಯೋಧನ ತಂಗಳದಲ್ಲಿ ಮಾಡಿದ ಚಿತ್ರನ್ನ ಹಿಂಡೆ ಹಸಿಡೆ ಕಟಬ ಈ ಮೊದಲಾದ ಪದಾರ್ಥಗಳನ್ನು ಸಿದ್ಧವಾಗಿರುವುದು ಈ ಸುದ್ದಿಯನ್ನು ಕೇಳಿ ಸಂತೋಷಬದ್ಧನಾಗಿ ಹೋಗಿರುವುದು ಸದ್ಯ ಎಲ್ಲದೆ ಮೆತ್ತಿರುವ ಒಬ್ಬ ಮನದನಿಗೆ ಬಹು ಸುದ್ದಿಗಳಕ್ಕೆ ಸುಮ್ಮನೆ ಹಾಸಿಗೆ ತಗಲಿ ಅದೇ ಮುರುಕನ ತುಳುಕು ರಟ್ಟಿಗೆ ಗೌರವನ ಮನದಾಗಿಲ್ಲ ಓಹನಾದ ಕರ್ಣನೆ ಗದ್ದಲಿಸಿ ರದ್ದು ಮಾಡಿ ಎದ್ದು ಬಂದು ಒಂದು ಪೆಟ್ಟು ಬಿದ್ದದ್ದೆಂದನೆಂದರೆ ನೆಲಕ್ಕೆ ಬಿದ್ದಿರುವ ಹಿಲಿಯಂತೆ ಹಿಲಿ ಒದ್ದಾಡುವ ಮಬ್ಬು ಮನುಷ್ಯನಿಗೆ ಬಲು ಸುದ್ದಿಗಳ ಯಾತಕ್ಕೆ ಸುಮ್ಮನೆ ಆಟಿಗೆ ಎದ್ದು ಹೋಗಲೇ ಅಟಬ
ಮಾತಾಡಕ್ಕೆ ಅಡ್ಡ ಯಾಕೆ ನಿಂತ್ಕೊಂಡ್ರ ಬೇರೆ ಜನ ಚಿಕ್ಕಮಣಿಯಾದ ಭಿಕ್ಷಗಾರಂತೆ ಮನೆ ಮನೆಗೆ ತಿಳಿದುಂಡವನ ನೀನು ಗುಣ ಪ್ರಸಿದ್ಧನಾದ ನಮ್ಮ ಮಣ್ಣನ ನೇಮಕ್ಕೆ ಭಕ್ತನಾಗಿ ಬಿದ್ದಿದ್ದೇನೆ ಗಂಡಿಗಲಿಯಾದರೆ ಬಿಡಿಸಿಕೊಂಡು ಹೋಗ ಅರ್ಜುನ ಅರ್ಜುನನೇ ಸಂಸ್ಕಾರವಾಗಿ ಕೈ ಕಾಲುಗಳ ಮುರಿದು ನಿನ್ನ ಪ್ರಾಣವೊಪ್ಪಳಿವೆ ಬಂಡ ನಿನ್ನ ಕೆಟ್ಟ ನುಡಿಯನ್ನು ಸಾಕು ಮಾಡಿಕೋ ಈ ಗೋದಂಡದಿಂದ ನಿನ್ನ ರುಂಡವನ್ನು ಗಗನಾಂತರಕ್ಕೆ ಆರಿಸಿಬಿಡುವನು ಎನ್ನ ಪರಾಕ್ರಮವು ನಿಮಗೆ ತಿಳಿದಿಲ್ಲವೇ ಅರ್ಜುನ ನಮ್ಮ ಲಕ್ಷ ಪಾಂಡವರು ಜಗತ್ ಬಂದರ ಮನಸ್ಸಂಡರು ನಿಮ್ಮ ಅಣ್ಣನಾದ ಧರ್ಮರಾಯನನ್ನು ಚೂಜಿಗೆ ಸೋತ ಕಾರಣ ನಾವು ಹೇಳದಂತೆ ನೀವು ಸುಮ್ಮನೆ ಬಿದ್ದಿದ್ದೀರೇ ಸರಿ ಮಾಡುವುದರ ದಂಡದಿಂದ ಊಡಿನ ಪಂಚಲ ಸ್ವಲ್ಪ ತಳವೇ ಯಾರು ಮಣ್ಣನ್ನು ದಕ್ಕಿಸಿಕೊಂಡು ಹೋಗುವ ದಾರಿಯ ಬಿಟ್ಟು ಕೊಂಡು ಮಾತನಾಡುವ ಸಹಜವಾಗಿ ನಿರ್ಭಾಗ್ಯನೇ ಕೇಳ ನಿರ್ಭುತ ಗರ್ಜನ ನಿರ್ಭುತ ಗರ್ಜನದಲ್ಲಿ ಪೂರ್ವದ ಕರ್ಪೂರದ ಗರ್ಭ ನಿರ್ಭುತವಾದವ ಗನ್ನಘಾತಕನಾದ ಕುಂಡಿ ಕೌರವನೇ ಚಿನ್ನಕ್ಕೆ ಗುರು ದಕ್ಷಿಣೆಯ ಮುಟ್ಟಿಸುವುದಕ್ಕಾಗಿ ಪಾಂಚಾಲಿ ಪಟ್ಟಣಕ್ಕೆ ಹೋಗಿ ದ್ರುಪದರಾಯನ ಪಿಡತರವೆಂದು ದ್ರೋಣನಿಗೆ ಯೋಜನೆಪಟ್ಟು ಆ ದ್ರುಪದರಾಯನ ಮುಂದೆ ಯುದ್ಧವನ್ನು ಮಾಡದ ಇಲ್ಲಕ್ಕೆ ಓಡಿ ಬಂದ ಎಡಿಯೋ ನೀನಲ್ಲ ಆ ಗೆಲ್ಲದ ಪೌರುಷವು ಈ ಗೆಲ್ಲಿಂದ ಬಂದು ಮುರ್ತ ಮಾಡುವುದಿಲ್ಲ ಬಳಿರ್ರಯ್ಯನ ದುರ್ಜನ ಸುಖಮಣೆಯಾದ ಅರ್ಜುನನೇ ನಿರ್ಜೀವನಂತೆ ಕುರುವನೆಲ್ಲಿ ಲಜ್ಜೆ ಇಲ್ಲದ ನಿರ್ಜೀವಯ ಮೆತ್ತರೆ ನಿನ್ನ ಗರ್ಜನೆಯ ತೋರುಬಲಯ ಸಹಜವಾಗಿ ತೋರುವಲ್ಲ ಎಲೆಯದವ ನಿನ್ನ ಹೆಂಡತಿಯ ಮಾನವನ್ನು ಕಳುವೆಯ ಗಂಟೆಗಳಾದರೂ ಬಿಡಿಸುವ ಮೂರು ಲೋಕದಲ್ಲಿರುವ ನಾಣ್ಯ ಬಲ್ಲಿದಳೆಂದು ಹೇಳುವಕ್ಕೆ ನಾಚಿಕೆಲೆಗೆ ಬಂದ ಆಶು ಬಿಡ ನಿನ್ನ ಗಗನಾಂತರ ಕರುಂಡ ಎಲೆಯಾರಮ್ಮ ನನ್ನ ಪಟ್ಟದ ರಾಣಿಯನ್ನ ತಟ್ಟ ಮೇಲೆ ತರವೆಂದು ಈ ಕೆಟ್ಟದ ಸ್ವಾಮಿಗೆ ಹೇಳಿದೆಯಾ ಅದಮ್ಮ ನಾಲಿಗೆ ತಟ್ಟದ ನಿನ್ನ ರಕ್ತಗಳನ್ನು ಬಿಡಿದು ಕೈ ಕಲ್ಲಗಳ ಮೂಲಕ ಸಾವಿರ ಮಾಡುವೆ ಎಲೆಯಾದಮ್ಮ ನಿನ್ನ ಕುತ್ತಿಗೆಯಲ್ಲಿರದ ಕತ್ತರಿಸಿ ಸುತ್ತಮುತ್ತ ಕಾದಿರುವ ಪಿಶಾಚಿಗಳ ತಂಡಕ್ಕೆ ತಿಂಡಿ ಹಾಕುವ ಕಣ್ಣಿಯ ಪಾಮರ
ಸೇರಿಸಿ ಬಿಡುವ ನಿನ್ನ ಮಗ. ಧರ್ಮಜ